आ जमीन वशपड़को रैत लैंड लूजर्स मन तलाब्र नौकरी को उद्घाटने अथवा चुनाव भाषण मातरा अथवा निम्न बीजेपी पक्ष समावेश अल जन सीर साकु उद्योग अवकाश बेले ऐरी भ्रष्टाचार स्वजन पक्षपात हगरण स्कैम इवर हगरण अदर मुझे हाकोदे मान्य प्रधानमंत्री पदे पदे राज्य के कर्क बंद इवेलू मुझे हाकि जन मकमल टोपी हाकोद तैयार इतना स्वामी बीजेपी नानती सन्मान्य नरेंद्र मोदी बारी कर्क राज्य जन धारवाड़ जिले जन प्रबुद्धर तीर्मान तकबार आलि इवत निमजेपी सोलसी निम्ब ठेवणी कूड़ा जप्त में जन निर्माण तकता अथवा कर्नाटक राज्य चुनाव हत्र चुनाव हत्र बंदे पदे पदे राज्य बड़ो नोड़े बहुश चुनाव देश देश नडस्तरी अवंत संशय है मोन्े युवजन उत्सव धारवाड़ युवक धारवाड़ विद्यार्थी अक्षम अन्याय अपराध आगे मत नान पदे पदे हेतने IIT धारवाड़ स्थापने आगोदे कांग्रेस सरकार अंदर मुख्यमंत्री सिद्धरामय्यनवरु अंदर कैगारिका सचिव आर वि देशपांडे अंदर जिला उस्तुवारी सचिव विनय कुलकर्णी कारण नोड़ी ना राज्य मोदल IIT संस्थे उद्घाटने आगमस्तिरुवंत सन्मान्य प्रधानमंत्री नरेंद्र मोदी आगमस्ता ना स्वागत को IIT इवतु स्थापने आगे अब कांग्रेस पक्ष साकु पुरावे बलव दाखले मत दौड़ ध्वनि कूड़ा नमें इवर सु इष्ट दौड़ ध्वनियल हेतारे इन सत्यमी केसमी ना कूड़ा अच्छी ध्वनियन तैयारी मान्य प्रधानमंत्री बरतार IIT उद्घाटने आगमस्तार IIT जमीन को कूड़ा नम अंदर मुख्यमंत्री आंत सन्मान्य सिद्धरामय्यनवर कांग्रेस सरकार अगर एचरे ईनू सुमार 470 जमीन अंदर KIDB के आगे अब अलाटमेंट आगे आ 470 जमीन अंदर ईनू मुख्यमंत्री आंत सन्मान्य सिद्धरामय्यनवर भाग KIDB बृहत् कैगारिका सचिव आर वि देशपांडेवर इलाखे अब आ्यान 470 जमीन अदान डी नोटिफिकेशन IIT के आ जमीन को कांग्रेस पक्ष सुमार 470 जमीन अंदर उस्तुवारी सचिव कूड़ा यह भाग विनय कुलकर्णी कूड़ा यह भाग उस्तुवारी सचिव आवतु IIT आगे साकु केसू कॉन्ट्रिब्यूशन देशपांडे साहेबरबू मत सन्मान्य सिद्धरामय्य साहेबरबू आवर वो प्रयत्न धारवाड़ी इवत सुसज्जित IIT संस्थे तल के कांग्रेस पक्ष कारण इत साकु पुरावे दाखले बेदा पशीलनेबू इवतू मान्य प्रधानमंत्री बरता ना उद्घाटने अल आवेनू आ जमीन आवतु वशपड़को रैतर आ जमीन वशपड़को रैत लैंड लूजर्स मन तलाब्रे नौकरी कोव क्वालिफिकेशन और क्वालिफिकेशन अनुसार आ संस्थे सरकारी नौकरी को मदल अदान ना प्रधानमंत्री अदान घोषणे अदान ना याकंद्रे सूम्ने वो उद्घाटने हमोद आ संस्थे आगोदे और ईन रईतर त्याग ईन श्रम ईन त्याग जीव मनोभव अदर मकलिए नौकरियों कोंतरबू मत ईनू ना दिन ना कार्यक्रम के अद्धरिया जनसागर सेरता अवंत सूदि है सुमार 150 बस अंतर आर अद्क खर्चु वेच यार को सरकार को अथवा पक्षदार या सार्वजनिक तेरे हण इष्ट अद्धूरी कार्यक्रम सार्वजनिक तेरे हणन पोलमी प्रधानमंत्री स्वागत आ कार्यक्रम अब यारदो दुडली यलम जाते और हो सेलेक्टेड पर्सनस अल जन या कूर्सावंतु हास्यास्पद अल IIT उद्घाटने पड़ता अथवा चुनाव भाषण मातरा अथवा निम्न बीजेपी पक्ष समावेश प्रधानमंत्री अल जन सीरु
ಐಐಟಿನಲ್ಲಿ ಜನ ಸೇರಿಕೊಂಡು ಕಾರ್ಯಕ್ರಮ ಮಾಡೋದು ನೋಡಿದ್ರೆ ನಿಜಕ್ಕೂ ಕೂಡ ಇದೊಂದು ದೌರ್ಭಾಗ್ಯ ಅದು. ಇದು ಧಾರವಾಡದೊಳಗೆ ಒಂದು ದೊಡ್ಡ ಹಾಸ್ಯಾಸ್ಪದ ಘಟನೆ ನಾಳೆ ನಡೆಯುತ್ತೆ. ಯಾಕಂದ್ರೆ ಇವತ್ತು ಜನರ ದುಡ್ಡಿನಲ್ಲಿ ತೆರಿಗೆ ಹಣದಲ್ಲಿ ಸಾಕಷ್ಟು ಇವತ್ತು ಉದ್ಯೋಗ ಅವಕಾಶಗಳಿಲ್ಲ, ಬೆಲೆ ಏರಿಕೆ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಹಗರಣಗಳು, PSI ಸ್ಕ್ಯಾಮು, ಒಂದ ಎರಡ ಇವರು ಹಗರಣಗಳು, ಅದನ್ನು ಮುಚ್ಚಿ ಹಾಕೋದಕ್ಕೆ ಇವರು ಮಾನ್ಯ ಪ್ರಧಾನಮಂತ್ರಿಗಳನ್ನ ಪದೇ ಪದೇ ರಾಜ್ಯಕ್ಕೆ ಕರ್ಕೊಂಡು ಬಂದು ಇವರೆಲ್ಲಗಳನ್ನ ಮುಚ್ಚಿ ಹಾಕಿ ಮತ್ತು ಜನರಿಗೆ ಮಖಮಲ್ ಟೋಪಿ ಹಾಕೋದಕ್ಕೆ ತಯಾರಾಗಿದ್ದಾರೆ. ಇವತ್ತು ಸ್ವಾಮಿ BJP ನಾನು ಹೇಳ್ತೀನಿ, ಸನ್ಮಾನ್ಯ ನರೇಂದ್ರ ಮೋದಿಯವ್ರನ್ನ ನೀವು ಎಷ್ಟೇ ಬಾರಿ ಈ ಬಾರಿ ಕರ್ಕೊಂಡು ಬಂದರೂ ಕೂಡ ಈ ರಾಜ್ಯದ ಜನ, ಧಾರವಾಡ ಜಿಲ್ಲೆಯ ಜನ ಪ್ರಬುದ್ಧರಾಗಿದ್ದಾರೆ, ತೀರ್ಮಾನ ತೊಗೊಂಡು ಬಿಟ್ಟಾರೆ ಆಲ್ರೆಡಿ. ಇವತ್ತು ನಿಮ್ಮನ್ನು BJP ಸೋಲಿಸಿ ನಿಮ್ಮ ಠೇವಣಿ ಕೂಡ ಜಪ್ತು ಮಾಡುವಂಥದ್ದನ್ನು ಇವತ್ತು ಜನ ತೀರ್ಮಾನ ತಗೊಳ್ತಾ ಇದ್ದಾರೆ. ಯಾಕಂದರೆ ಮಾನ್ಯ ಪ್ರಧಾನಮಂತ್ರಿಗಳು ಸುಮಾರು ಸತತವಾಗಿ 3 ವರ್ಷಗಳ ಕಾಲ ನೆರೆ ಹಾವಳಿ ಆಯಿತು ರಾಜ್ಯದೊಳಗೆ. ಈ ಭಾಗದಲ್ಲಿ ಅತಿ ಹೆಚ್ಚು ಜಮೀನುಗಳು ಕೊಚ್ಕೊಂಡು ಹೋದವು, ಬೆಳೆದ ಬೆಳೆ ಕೊಚ್ಕೊಂಡು ಹೋಯಿತು, ಜನ ಜಾನುವಾರುಗಳು ನಡಕ ಅನುಭವಿಸಿದ್ರು, ಬದುಕಿ ಬಾಳಬೇಕಾದಂಥ ಮನೆಗಳು ಕಣ್ಮುಂದನೇ ಕುಸಿದು ಬಿದ್ದು. ಆದರೆ ಮಾನ್ಯ ಪ್ರಧಾನಮಂತ್ರಿಗಳು ಒಂದು ಕಟ್ಟಿಸಿಗೆ ಒಂದು ಸಾಂತ್ವನ ಹೇಳೋದಾಗಲಿ, ಒಂದು ವೈಮಾನಿಕ ಸಮೀಕ್ಷೆ ಕೂಡ ಮಾಡಲಿಲ್ಲ. ಯಾಕೆ ಅವತ್ತು ಬರೋದಕ್ಕೆ ಇಚ್ಛಾಶಕ್ತಿ ಇರಲಿಲ್ವ, ಅಥವಾ ಅವತ್ತು ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ಹತ್ತಿರ ಇರಲಿಲ್ಲ ಅಂತಾನೆ? ಇವತ್ತು ಚುನಾವಣೆ ಹತ್ತಿರಕ್ಕೆ ಬಂದಿದೆ, ನೀವು ಪದೇ ಪದೇ ರಾಜ್ಯಕ್ಕೆ ಬರೋದನ್ನು ನೋಡಿದರೆ ನೀವು ಬಹುಶಃ ಚುನಾವಣೆಗಾಗಿ ದೇಶವನ್ನು ನಡೆಸ್ತಾ ಇದ್ದೀರಿ ಅನ್ನುವಂಥ ಸಮಸ್ಯೆ ಇದೆ. ಹೀಗಾಗಿ ಜನರ ತೆರಿಗೆ ಹಣವನ್ನು ಪೋಲ್ ಮಾಡುವಂಥದ್ದನ್ನು ನೀವು ಮಾಡ್ತಾ ಇರೋದನ್ನು ಜನ ಎಲ್ಲ ನೋಡ್ತಾ ಇದ್ದಾರೆ. ಇವತ್ತು ನಾ ಪ್ರತಿಯೊಂದಕ್ಕೂ ಪೈಸೆ ಪೈಸೆ ನೀವು ಲೆಕ್ಕ ಕೊಡಬೇಕಾಗುತ್ತೆ, ಇದನ್ನು ಲೆಕ್ಕ ಚುಕ್ತಾ ಮಾಡೇ ನೀವು ಅಧಿಕಾರದ ತೊಲಗಬೇಕಾಗುತ್ತೆ ಅನ್ನುವಂಥದ್ದನ್ನು ನಾವು ರಾಜ್ಯದ ಜನತೆಗೆ ನೀವು ಉತ್ತರ ಕೊಡಬೇಕು ಅನ್ನೋದನ್ನು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಹೇಳ್ತಾ ಇದ್ದೀನಿ. ನಮ್ಮ ಒತ್ತಾಯ ಒಂದೇ, ಏನು ಮಣ್ಣೆ ದಿನ ಏನು ನೀವು ಅಲ್ಲಿ ಯೋಜನೋತ್ಸವ ಸ್ವಾಮಿ ವಿವೇಕಾನಂದರ ಜಯಂತಿ ಎಂದು ಯೋಜನೋತ್ಸವ ಆಚರಣೆ ಮಾಡಿದ್ರು, ಅವತ್ತು ಪ್ರಧಾನಮಂತ್ರಿಗಳು ಹುಬ್ಬಳ್ಳಿಯಲ್ಲಿ ಬಂದು ಭಾಷಣ ಮಾಡಿದರು. ಆದರೆ ಸುಮಾರು 15-20 ದಿವಸ ರಿಹರ್ಸಲ್ ಮಾಡಿ ಧಾರವಾಡದಲ್ಲಿ ಆ ಕರ್ನಾಟಕ ಯೂನಿವರ್ಸಿಟಿ ವಿವಿಧ ಹಾಸ್ಟೆಲ್ಗಳಲ್ಲಿ ಅಲ್ಲಿರುವಂಥ ವಿದ್ಯಾರ್ಥಿಗಳನ್ನು ಖಾಲಿ ಮಾಡಿಸಿ ಉತ್ತರ ಭಾರತದ ಜನರ ತಂದು ಅಲ್ಲಿ ಇಟ್ಕೊಂಡು ನೀವು ಅದನ್ನು ಆ ಜನರ ಯುವಕರನ್ನು ನೀವು ದಾರಿ ತಪ್ಪಿಸಿದ್ರಿ. ಇಲ್ಲಿಯ ಸ್ಥಳೀಯ ಯುವಕರಿಗೆ ಆ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಲಿಲ್ಲ. ನೀವು ಯುವಕರೇ ತುಂಬಿದಂಥ ಧಾರವಾಡದ ಈ ಒಂದು ಎಜುಕೇಷನ್ ಹಬ್ನಲ್ಲಿ ನೀವು ಬೇರೆಯ ಪರಕೀಯರನ್ನು ತೊಗೊಂಡು ಬಂದು, ಬೇರೆ ರಾಜ್ಯದವರನ್ನು ತೊಗೊಂಡು ಬಂದು, ಈ ಹಿಂದಿ ವಾಳಗಳನ್ನು ತೊಗೊಂಡು ಬಂದರು, ಒಂದು ನೀವು ಭಾಷೆಯೊಳಗೆ ಕನ್ನಡ ಪ್ರೇಮ ಮೆರೆಯುವಂಥದ್ದು ಎಷ್ಟು ಮಟ್ಟಿಗೆ ಸೂಕ್ತ? ಈಗೇನು ನೀವು ಮಣ್ಣೆ ಮಾಡಿದಂಥ ಯುವಜನೋತ್ಸವ, ಈ ಧಾರವಾಡದ ಯುವಕರಿಗೆ, ಧಾರವಾಡದ ವಿದ್ಯಾರ್ಥಿಗಳಿಗೆ ಮಾಡಿದಂಥ ಒಂದು ಅಕ್ಷಮವಾದಂಥ ಅನ್ಯಾಯ, ಅಪರಾಧ ಆಗಿದೆ. ಮತ್ತು ನಾಳೆ ಕೂಡ ಪ್ರಧಾನಮಂತ್ರಿ ಮೋದಿಯವರು ಬರ್ತಾ ಇದ್ದಾರೆ, ಅದರಿಂದ ಏನು ನಮಗೆ ಹೊಸತನ ಕಾಣ್ತಾ ಇಲ್ಲ, ಯಾವುದೇ ನಿರೀಕ್ಷೆಯೂ ಕೂಡ ಇಲ್ಲ, ಯಾವುದೋ ಮೆರಿಟು ಇಲ್ಲ, ಡಿಮೆರಿಟು ಇಲ್ಲ, ಅವರಿಂದ ಯಾವುದೂ ನಮ್ಮ ಹೊಸತ ನಿರೀಕ್ಷೆ ಮಾಡೋದು ಸಾಧ್ಯವೇ ಇಲ್ಲ. ಅದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಮ್ಮ ಒತ್ತಾಯ ಏನಂದರೆ, ಆ ಲ್ಯಾಂಡ್ ಲೂಸರ್ಸ್ ಏನಿದ್ದಾರೆ, ಜಮೀನು ಕಳ್ಕೊಂಡಂಥ ರೈತರ ಮಕ್ಕಳಿಗೆ ನೀವು ನಾಳೆ ಅದೇನು ನೌಕರಿ ಕೊಡ್ತೀವಿ ಅಂತ ಘೋಷಣೆ ಮಾಡೇ ಹೋಗ್ಬೇಕು ಅನ್ನೋಂಥ ಒತ್ತಾಯನ ಈ ಸಂದರ್ಭದಲ್ಲಿ ನಾನು ಎಲ್ಲ ಮಾಧ್ಯಮಗಳ ಮೂಲಕ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ಮತ್ತೊಮ್ಮೆ ನಾನು ಪದೇ ಪದೇ ಹೇಳ್ತೇನೆ, IIT ಧಾರವಾಡದಲ್ಲಿ ಸ್ಥಾಪನೆ ಆಗೋದಕ್ಕೆ ಕಾಂಗ್ರೆಸ್ ಸರ್ಕಾರ, ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅಂದಿನ ಕೈಗಾರಿಕಾ ಸಚಿವ RV ದೇಶಪಾಂಡೆ ಅವರು, ಮತ್ತು ಅಂದಿನ ಜಿಲ್ಲಾ ಉಸ್ತುವಾರಿ ಸಚಿವ ವಿನಯ್ ಕುಲಕರ್ಣಿ ಅವರು ಕಾರಣ. ಇವರೆಲ್ಲ ಕೂಡ ಈ IIT ರಾಯಚೂರಿಗೆ ಹೋಗ್ತಾ ಇದ್ರು BJP ಅದನ್ನೆಲ್ಲ ಕೂಡ ತಾವು ಆತ್ಮಾವಲೋಕನೆ ಮಾಡ್ಕೋಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಕನ್ನಡ ನಾಡಿನ ಮಕ್ಕಳಿಗೆ ಈ ಸ್ಥಳೀಯ ಯುವಕರಿಗೆ IIT ಅಡ್ಮಿಷನ್ಗಾಗಿರ್ಬೋದು ಮತ್ತು ಅಲ್ಲಿ ನೌಕರಿಗಾಗಿರ್ಬೋದು ಮೀಸಲಾತಿಯನ್ನು ಕೊಡಬೇಕು. ಅಲ್ಲಿ ಅಡ್ಮಿಷನ್ಗಂತೂ ಕಂಪಲ್ಸರಿ 20% ಕರ್ನಾಟಕ ರಾಜ್ಯದವರಿಗೆ ನೀವು ಮೀಸಲಾತಿ ಕೊಡಬೇಕು ಅನ್ನುವಂಥ ಒತ್ತಾಯನ ಕೂಡ ನಾವು ಮಾಡ್ತಾ ಇದ್ದೇವೆ. ನೀವು ಆಗ ಮಾಡದೇ ಇದ್ದರೆ ಈ ಹಿಂದಿ ವಾಳಗಳ ಈ ಲಾಬಿಗೆ ಒಳಗಾಗಿ ಮತ್ತು ನಮ್ಮನ್ನು ಪರಕೀಯರನ್ನು ಮಾಡಿದರೆ, ಅನ್ಯಾಯವನ್ನು ಮಾಡ್ತಾ ಇದ್ದರೆ ಈ ಬಾರಿ ಮಾತ್ರ ಕನ್ನಡಿಗರು ನಿಮ್ಮನ್ನು ಕ್ಷಮಿಸೋದಿಲ್ಲ. ಅದನ್ನು ನಾನು ಎಚ್ಚರಿಕೆ ಕೊಡೋಕೆ ಇಷ್ಟಪಡ್ತೇನೆ. ಅದು ನಾವೆಲ್ಲಿ ಹೇಳಿದೀವಿ ಅಂತ ಹೇಳ್ತಾರೆ ಅವರು. ಅವ್ರು ಸಾಕಷ್ಟು ವಿಡಿಯೋಗಳದಾವೆ, ಅವನ್ನ ಅವರ ತೆಗೆದು ನೋಡ್ಕೋಬೇಕು. ಪ್ರತಿಯೊಬ್ಬರಿಗೂ ನಾನು ಪ್ರಧಾನಮಂತ್ರಿ ಆದರೆ ಸ್ವಿಸ್ ಬ್ಯಾಂಕ್ನಲ್ಲಿರುವಂಥ ಬೇನಾಮಿ ಹಣನ ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ರೂಪಾಯಿ ಜಮಾ ಮಾಡ್ತೀನಿ ಅಂತ ಹೇಳಿದರು. ಆಮೇಲೆ ನಾನು ಹೇಳೇ ಇಲ್ಲ ಅಂತಂದು ಯೂಟ್ಯೂಬ್ ನೋಡಿದ್ರು. ಪ್ರಧಾನಮಂತ್ರಿಗಳ ಬಗ್ಗೆ ನಾವು ಮಾತಾಡೋದು ಬೇಕಾಗಿಲ್ಲ, ಇಲ್ಲೇ ಸಾಕಷ್ಟು ಹಾಸು ಇಟ್ಕೊಳ್ಳುವಂಗೆ ಇದೆ. ಇಲ್ಲಿ ಅರವಿಂದ ಬೆಲ್ಲದವರು ಉಡಿ ಹುಬ್ಬಳ್ಳಿ ಧಾರವಾಡ ತುಂಬ ಗ್ರಾಮೀಣ ಶಾಸಕರು ಮತ್ತು ಶಹರ್ ಶಾಸಕರೆಲ್ಲ ಕೂಡ ಇವತ್ತು ಅವ್ರದೇ ಬಂಟಿಂಗು, ಬ್ಯಾನರು, ಹೋಲ್ಡಿಂಗು, ಫ್ಲೆಕ್ಸು, ಈ ರಿಬ್ಬನ್ನು, ಏನು ಬೇಕಾದ್ರೆ ಕಟ್ಟಿ ಮದುಮಗನಂತೂ ಶೃಂಗಾರ ಮಾಡ್ಯಾರ. ಅದೇನ ಅಂತಲ್ಲ, ಧಾರವಾಡದೊಳಗೆ ಇವತ್ತು ಸೂತಕದ ವಾತಾವರಣ ಐತಿ, ಜನರ ಮುಖದಾಗ ನಗುಣ ಇಲ್ಲ, ಇವತ್ತು ಚೂಟಿದ ರಕ್ತ ಬರ್ತಾ ಇಲ್ಲ ಸಾರ್ವಜನಿಕರ ಮೇಲೆ. ಇವತ್ತು ಅಡುಗೆ ಏನಿಲ್ಲ, ಇವತ್ತು ಗ್ಯಾಸ್ ಸಿಲಿಂಡರ್ ರೇಟು 1155 ರೂಪಾಯಿ, ಹಾರ್ಟ್ ಅಟ್ಯಾಕ್ ಸತ್ತು ಹೋಗ್ತಾರೆ ರೇಟ್ ಕೇಳಿದ್ರೆ. ಇವತ್ತು ಅಡುಗೆ ಏನಿಲ್ಲ, ಮನೆಯಾಗೆ ಅಡುಗೆ ಮಾಡುವಂಥ ಎಣ್ಣೆ, ಒಳ್ಳೆ ಎಣ್ಣೆ ಇವತ್ತು 200 ರೂಪಾಯಿ ಆಜುಬಾಜು ಆಗೈತಿ. ಅಕ್ಕಿ, ಜೋಳ, ತರಕಾರಿ, ಗೋಧಿ ಏನು ನಿಮಗೆ ಸರಿಯಾಗಿ ಸಿಗ್ತಾ ಇಲ್ಲ, ಉದ್ಯೋಗ ಇಲ್ಲ, ವ್ಯಾಪಾರಗಳಿಲ್ಲ. ಇವತ್ತು GST ಆಗಿರ್ಬೋದು, ಇವರು ನಿಮ್ಮ ಹಗರಣಗಳಾಗಿರ್ಬೋದು, ಇದು ಯುವಕರಿಗೆ ಸರಿಯಾಗಿ ಉದ್ಯೋಗ ಇಲ್ಲ,
ಸರಿಯಾಗಿ ಯುವಕರಿಗೆ ಸ್ಕಾಲರ್ಶಿಪ್ ಇಲ್ಲ ಲ್ಯಾಪ್ಟಾಪ್ ಕೊಡ್ತಾ ಇಲ್ಲ ಒಂದು ಎರಡ ನಿಮ್ಮದು ಹಿಂದಿನ ಭಾಗದಿಂದ ಸರ್ಕಾರ ಮಾಡಿ ಸಂಪೂರ್ಣ ಕರ್ನಾಟಕ ರಾಜ್ಯವನ್ನು ಲೂಟಿ ಹೊಡೆದು ಕೊಳ್ಳೆ ಹೊಡೆದು ಇವತ್ತು ಅಕ್ಷರಶಃ ರಾಜ್ಯವನ್ನು ಸೂತಕದ ಮನೆ ಅಂತ ಮಾಡಿಟ್ಟಿರಿ ಮತ್ತು ಅದರ ಮೇಲೂ ಒಂದು ಊರು ತುಂಬ ಬಂಟಿಂಗ್ಸು ಬ್ಯಾಲೆನ್ಸು ಹೋಲ್ಡಿಂಗ್ಸು ನಿಮ್ಮ ಫ್ಲೆಕ್ಸು ಇವನ್ನ ಹಾಕ್ಕೊಂಡು ಇವತ್ತು ನೀವು ಮೆರವಣಿಗೆ ಮಾಡ್ತಾ ಇರೋದು ನೋಡಿದರೆ ಜನ ಇದಕ್ಕೆ ಸ್ಪಷ್ಟವಾಗಿ ತೀರ್ಮಾನ ತಗೊಳ್ತಾರೆ ಮುಂದೆ ಬರುವಂಥ ಇನ್ನೇನು 15-20 ದಿವಸದ ಚುನಾವಣೆ ಘೋಷಣೆ ಆಗ್ತಾವೆ ಅವತ್ತಿನವರೆಗೂ ಎಷ್ಟು ಮೆರಿತೀರಿ ಮೆರೀರಿ ನಾಳೆ ನಿಮಗೆ ಚುನಾವಣೆ ಸಮಯದಾಗ ಜನ ಮತ ಕೇಳಕ್ಕೆ ಹೋಗ್ರಿ ಅವಾಗ ಉತ್ತರ ಕೊಡ್ತಾರೆ ಧಾರವಾಡಕರ್ ಲಾನ್ ಫಂಕ್ಷನ್ ಹಾಲ್ ಪರ್ಫೆಕ್ಟ್ ಸೆಲೆಕ್ಷನ್ ಫಾರ್ ಅ ಲೈಫ್ ಟೈಮ್ ರಿಲೇಷನ್ ಧಾರವಾಡಕರ್ ಲಾನ್ ಹಾಲ್ ಗುಡ್ ಅಂಡ್ ಬ್ಯೂಟಿಫುಲ್ ಹಾಲ್ ಲೆಟ್ಸ್ ಸೆಲೆಬ್ರೇಟ್ ಯುವರ್ ಪಾರ್ಟೀಸ್ ಅಂಡ್ ಇವೆಂಟ್ಸ್ ಧಾರವಾಡಕರ್ ಲಾನ್ ಹಾಲ್ ಮಾಡರ್ನ್ ಐಕಾನ್ ಅಂಡ್ ಲೆಜರಸ್ ವೆನು ವೆಡ್ಡಿಂಗ್ ಇವೆಂಟ್ಸ್ ಎಂಗೇಜ್ಮೆಂಟ್ ಸೆರೆಮನಿ ಬರ್ತ್ಡೇ ಪಾರ್ಟೀಸ್ ಸ್ಕೂಲ್ ಅಂಡ್ ಕಾಲೇಜ್ ಇವೆಂಟ್ಸ್ ಆರ್ ಅದರ್ ಇವೆಂಟ್ಸ್ ಎಂಜಾಯಬಲ್ ಅಟ್ಮೋಸ್ಫಿಯರ್ ವಿತ್ ಹೈಟೆಕ್ ಸೆಕ್ಯೂರಿಟಿ ಪಾರ್ಕಿಂಗ್ ಅವೈಲೇಬಲ್ ಮೆಮೊರೇಬಲ್ ಮೋಸ್ಟ್ ವಿಸಿಟ್ ಧಾರವಾಡಕರ್ ಲಾನ್ ಹಾಲ್ ನಿಯರ್ ಪತ್ರಪಜ್ಜ ಮಠ ಯಾದವಾಡ ರೋಡ್ ಧಾರವಾಡ ಕಾಂಟ್ಯಾಕ್ಟ್ 9448354198639173. ಗ್ರಾಹಕರೇ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನು ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು ಪ್ರತಿ ಭಾನುವಾರ ಮೇಳ ಇರುತ್ತದೆ ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ ನೀವು ಭೇಟಿ ನೀಡಬೇಕಾದ ಸ್ಥಳ ಓಲ್ಡ್ DSP ಸರ್ಕಲ್ BSL ಆಫೀಸ್ ನಿಯರ್ KC ಪಾರ್ಕ್ ಧಾರವಾಡ ಮೊಬೈಲ್ ಸಂಖ್ಯೆ 7348821333 9008444728 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು